ಪ್ರಧಾನಿ ಮೋದಿ ಭದ್ರತಾ ಲೋಪದ ಎರಡು ವಿಡಿಯೋ ಬಹಿರಂಗವಾಗಿದೆ. ಪ್ರಧಾನಿ ಕಾರಿನ ಸಮೀಪದಲ್ಲಿ ಬಿಜೆಪಿ ಕಾರ್ಯಕರ್ತರಿದ್ದ ವಿಡಿಯೋ ಒಂದು ಹೊರಕ್ಕೆ ಬಂದಿದೆ. ಫ್ಲೈಓವರ್ನಲ್ಲಿ ಸಿಲುಕಿಕೊಂಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಈ ವೇಳೆ ಫ್ಲೈಓವರ್ನ ಮತ್ತೊಂದು ರಸ್ತೆಯಲ್ಲಿ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರು ಬರ್ತಾ ಇರ್ತಾರೆ. ಫಿರೋಜ್ಪುರ್ನಲ್ಲಿ ನಿಗದಿಯಾಗಿದ್ದ ಪ್ರಧಾನಿ ಮೋದಿ ರ್ಯಾಲಿಗಾಗಿ ಬರ್ತಾ ಇದ್ದಂತಹ ಕಾರ್ಯಕರ್ತರವರು ಪ್ರಧಾನಿ ಮೋದಿಯನ್ನ ನೋಡಿ ಜೈಕಾರ ಸಹ ಹಾಕ್ತಾರೆ. ಕಾರ್ಯಕರ್ತರು ಫಿರೋಜ್ಪುರ್ ಫ್ಲೈಓವರ್ನಲ್ಲಿ ವಾಪಸ್ ಆಗ್ತಿದ್ದಂತಹ ದಂಡು ಪ್ರಧಾನಿಯವರ ಕಾರನ್ನ ನೋಡ್ತಿದ್ದ ಹಾಗೆ ಪಕ್ಕದ ರಸ್ತೆಯಲ್ಲಿ ಈ ಬದಿಯಲ್ಲಿ ನೀವು ನೋಡ್ತಾ ಇದ್ರಿ ಜೈಕಾರವನ್ನ ಹಾಕ್ತಾರೆ. ಇವರೆಲ್ಲರೂ ಕೂಡ ಫಿರೋಜ್ಪುರ್ಗೆ ನಿಗದಿಯಾಗಿದ್ದಂತಹ ಪ್ರಧಾನಿಯವರ ಕಾರ್ಯಕ್ರಮ ಏನಿತ್ತು ರ್ಯಾಲಿ ಅಲ್ಲಿಗೆ ಹೋಗಲಿಕ್ಕಾಗಿ ಬರ್ತಾ ಇದ್ದಂತಹ ಕಾರ್ಯಕರ್ತರು मोदी साहब ಪ್ರಧಾನಿ ಮೋದಿ ಭದ್ರತಾ ಲೋಪದ ವಿಡಿಯೋ ಮತ್ತೊಂದೀಗ ಹೊರಕ್ಕೆ ಬಂದಿದೆ. ಫ್ಲೈಓವರ್ನಲ್ಲಿ ಪ್ರಧಾನಿ ಸಿಕ್ಕಾಕೊಂಡಿರುವಂತಹ ಅವರ ಬೆಂಗಾವಲು ಪಡೆ ಇರತಕ್ಕಂತಹ ವಾಹನ ಒಂದು ಕಡೆಯಲ್ಲಿ, ಅದೇ ಪಕ್ಕದ ಫ್ಲೈಓವರ್ನಲ್ಲಿ ಸಾಗ್ತಾ ಇದ್ದಂತಹ ಬಿಜೆಪಿ ಕಾರ್ಯಕರ್ತರು ಪ್ರಧಾನಿಯವರ ಕಾರನ್ನ ನೋಡ್ತಿದ್ದ ಹಾಗೆ ಅಲ್ಲಿ ಜಯಘೋಷಗಳನ್ನ ಮೊಳಗಿಸಲಿಕ್ಕೆ ಆರಂಭ ಮಾಡ್ತಾರೆ. ಸುಮಾರು 15-20 ನಿಮಿಷಗಳ ಕಾಲ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಫ್ಲೈಓವರ್ನಲ್ಲಿ ಸಿಕ್ಕಾಕೊಳ್ತಾರೆ. ಅಲ್ಲಿ ಅವರು ಕಾಯಬೇಕಾಗುತ್ತೆ. ರೈತರ ಪ್ರತಿಭಟನೆ ಕಾರಣದಿಂದಾಗಿ ಅವರು ಮುಂದಕ್ಕೆ ಸಾಗಲಿಕ್ಕೆ ಸಾಧ್ಯವಾಗಲ್ಲ. ಆದ್ರೆ ಕಾರಿನ ಸಮೀಪದಲ್ಲೇ ಈ ಬದಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಜಯಘೋಷವನ್ನ ಮೊಳಗಿಸ್ತಾ ಇದ್ದನ್ನು ಕೂಡ ನೋಡಬಹುದು. ಬಿಜೆಪಿ ಕಾರ್ಯಕರ್ತರು ಪ್ರಧಾನಿ ಮೋದಿ ಕಾರಿನ ಸಮೀಪಕ್ಕೆ ಹೇಗೆ ಹೋದ್ರು, ಮೋದಿ ಸಮೀಪದಲ್ಲಿ ಬಂದು ಜೈಕಾರ ಕೂಗಲು ಹೇಗೆ ಅವಕಾಶ ಮಾಡಿಕೊಟ್ರು, ಪ್ರಧಾನಿ ಮೋದಿ ಭದ್ರತೆ ನೋಡಿಕೊಳ್ಳುವ ಎಸ್ಪಿಜಿ ಹೇಗೆ ಬಿಟ್ಕೊಡ್ತು ಎಂಬ ಪ್ರಶ್ನೆ ಕಾಡ್ತಾ ಇದೆ. ಬಸ್ಗಳಲ್ಲಿ ಪ್ರಧಾನಿ ಮೋದಿ ರ್ಯಾಲಿಗೆ ಬರ್ತಾ ಇದ್ದಂತಹ ಬಿಜೆಪಿ ಕಾರ್ಯಕರ್ತರವರು ಆದ್ರೆ ಪ್ರಧಾನಿಯವರ ಕಾರನ್ನ ನೋಡ್ತಿದ್ದ ಹಾಗೆ ಜಯಘೋಷವನ್ನ ಮೊಳಗಿಸ್ತಾರೆ. ಆದ್ರೆ ಈ ಬದಿಯಲ್ಲಿ ಇಷ್ಟು ಸಮೀಪದಲ್ಲಿ ಪ್ರಧಾನಿಯವರ ಕಾರ್ ಹೋಗ್ತಾ ಇದೆ ಅಂತಂದ್ರೆ ಅದರ ಸುತ್ತಮುತ್ತ ಯಾರೇ ಯಾರು ಕೂಡ ಓಡಾಡದೇ ಇರೋ ಹಾಗೆ ನೋಡ್ಕೊಳ್ಳಾಗುತ್ತೆ. ಇಷ್ಟೆಲ್ಲ ಸೆಕ್ಯೂರಿಟಿಯನ್ನ ಕೊಡಲಾಗುತ್ತೆ. ಬಟ್ ಇಲ್ಲಿ ಆಗಿದ್ದೆ ಬೇರೆ. ಪ್ರಧಾನಿಯವರು ಅಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ಅವರ ಪಕ್ಕದ ರಸ್ತೆಯಲ್ಲೇ ನಿಂತಿರ್ತಕ್ಕಂತಹ ಕಾರ್ಯಕರ್ತರು ಇಷ್ಟು ಸಮೀಪದಲ್ಲೇ ನಿಂತು ಜೈಕಾರವನ್ನ ಹಾಕ್ತಾ ಇರುವಂತಹ ಚಿತ್ರಣ, ಇಷ್ಟು ಸಮೀಪಕ್ಕೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯವಾಯ್ತು, ಹೇಗೆ ಅವಕಾಶ ಮಾಡಿಕೊಟ್ರು, ಇದಕ್ಕೆ ಎಸ್ಪಿಜಿ ಹೇಗೆ ಬಿಟ್ಕೊಳ್ತು ಅನ್ನೋದ್ರ ಪ್ರಶ್ನೆ ಕೂಡ ಮೂಡುತ್ತೆ. ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಶಬ್ಬೀರ್ ಇಂದ. ಶಬ್ಬೀರ್, ಮೋದಿ ಅವರ ಕಾರಿನ ಸಮೀಪದಲ್ಲೇ ಬಿಜೆಪಿ ಕಾರ್ಯಕರ್ತರಿರ್ತಕ್ಕಂತಹ ವಿಡಿಯೋ ಒಂದು ಈಗ ಹೊರಕ್ಕೆ ಬಂದಿದೆ. ಈ ಮೂಲಕವಾಗಿ ಭದ್ರತೆಯ ಲೋಪದ ಇನ್ನಷ್ಟು ವಿವರವೂ ಲಭ್ಯವಾಗ್ತಾ ಇದೆ. ಬಟ್ ಇಷ್ಟು ಸಮೀಪಕ್ಕೆ ಅವರು ಹೋಗ್ಲಿಕ್ಕೆ ಹೇಗೆ ಬಿಟ್ಕೊಟ್ರು, ಅದು ಹೇಗೆ ಸಾಧ್ಯವಾಯ್ತು? ದಿವ್ಯ, ಎಸ್ ಪಿ ಜಿಯ ಭದ್ರತೆ ವೈಫಲ್ಯ ಅನ್ನುವಂಥದ್ದು ಈ ವಿಡಿಯೋದ ಮೂಲಕ ಮತ್ತೊಮ್ಮೆ ಸಾಬೀತಾಗಿರುವಂಥದ್ದು ಮತ್ತು ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಭದ್ರತಾ ಲೋಪ ಆಗಿದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಫ್ಲೈಓವರ್ನ ಮೇಲೆ ಪ್ರಧಾನಮಂತ್ರಿಗಳು ತಮ್ಮ ಕಾನ್ವೆಯಲ್ಲಿ ನಿಂತ್ಕೊಂಡಿರ್ತಾರೆ. ಅದರ ಪಕ್ಕದ ರೋಡ್ನಲ್ಲೇ ಬಿಜೆಪಿ ಕಾರ್ಯಕರ್ತರು ಬಂದು ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಬಿಜೆಪಿ ಕಾರ್ಯಕರ್ತರು ಎಲ್ಲಿಂದ ಬಂದರು, ಹೇಗೆ ಬಂದರು, ಅವ್ರು ಎಲ್ಲಿಗೆ ಹೊರಟಿದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಚರ್ಚೆ ಆಗಬೇಕಾಗಿರುವಂಥದ್ದು ಆ ಫ್ಲೈಓವರ್ನ ಪಕ್ಕದಲ್ಲೇ ಬಿಜೆಪಿ ಕಾರ್ಯಕರ್ತರು ಬಂದಿದ್ದು ಹೇಗೆ, ಪ್ರಧಾನಮಂತ್ರಿಗಳ ಕಾರ್ನ ಪಕ್ಕದಲ್ಲೇ ಅವರು ನಿಂತಿದ್ದು ಹೇಗೆ ಅನ್ನುವಂಥದ್ದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ದೃಶ್ಯಗಳನ್ನು ನಾವು ಸ್ಪಷ್ಟವಾಗಿ ಗಮನಿಸಿದಂಥ ಸಂದರ್ಭದಲ್ಲಿ ನೀವು ನೋಡಿ, ಒಂದು ರೋಡ್ ಡಿವೈಡರ್ ಮಾತ್ರ ಗ್ಯಾಪ್ ಇರುವಂಥದ್ದು. ಪ್ರಧಾನಮಂತ್ರಿಗಳು ಆ ಕಡೆ ರೋಡ್ನಲ್ಲಿ ನಿಂತಿರ್ತಾರೆ, ಬಿಜೆಪಿಯ ಎಲ್ಲ ಕಾರ್ಯಕರ್ತರು ಈ ಕಡೆ ರೋಡ್ನಲ್ಲಿ ನಿಂತ್ಕೊಂಡಿದ್ದಾರೆ. ನಡುವೆ ಒಂದು ರೋಡ್ ಡಿವೈಡರ್ ಮಾತ್ರ ಗ್ಯಾಪ್ ಇರುವಂಥದ್ದು. ಬಹುಶಃ ಆ ಡಿವೈಡರ್ ಇಲ್ಲದೇ ಇದ್ದಿದ್ರೆ ಆ ಎಲ್ಲ ಕಾರ್ಯಕರ್ತರು ಕಾರ್ನ ಬಳಿ ಹೋಗ್ತಿದ್ರು ಅಂತ ಅನಿಸುತ್ತೆ. ಅಷ್ಟು ಹತ್ತಿರದಲ್ಲಿ ಎಲ್ಲ ಬಿಜೆಪಿ ಕಾರ್ಯಕರ್ತರು ಬಂದರೂ ಕೂಡ ಎಸ್ ಪಿ ಜಿಯ
ಸಿಬ್ಬಂದಿ ಏನು ಮಾಡ್ತಿದ್ರು ಅನ್ನುವಂಥದ್ದು ಈಗ ಎದ್ದಿರುವಂಥ ಅತಿ ದೊಡ್ಡ ಪ್ರಶ್ನೆ. ಯಾಕೆಂದರೆ ಪ್ರಧಾನಮಂತ್ರಿಗಳು ಬರ್ತಾರೆ ಅಂದರೆ ಸುಮಾರು 100 ರಿಂದ 200 ಮೀಟರ್ ವ್ಯಾಪ್ತಿಯ ದೂರದವರೆಗೂ ಕೂಡ ಯಾವ ವ್ಯಕ್ತಿಯ ಕೂಡ ಸಂಚಾರ ಮಾಡುವಂಥದ್ದಿಲ್ಲ. ಅಂಥದ್ರ ವೇಳೆ ಭದ್ರತಾ ಲೋಪ ಆಗಿದೆ ಅಂತ ಫ್ಲೈಓವರ್ನ ಮೇಲೆ ಕಾರ್ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದ ಜನರು ಹೇಗೆ ಫ್ಲೈಓವರ್ ಮೇಲೆ ಬಂದರು, ಅದು ಕೂಡ ಪ್ರಧಾನಮಂತ್ರಿಗಳ ಕಾರ್ನ ಪಕ್ಕ ಬಂದರು ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿರುವಂಥದ್ದು. ಇದ್ರ ಜೊತೆಗೆ ಅವ್ರು ಬಂದಾಗ ಅಟ್ಲೀಸ್ಟ್ ಅವರನ್ನು ಕಳಿಸ್ಕೊಡು, ಬೇರೆ ಕಡೆಗೆ ಕಳಿಸ್ಕೊಡುವಂಥದ್ದು ಅಥವಾ ಇಲ್ಲಿಂದ ದೂರ ಹೋಗಿ ಅಂತ ಎಚ್ಚರಿಸುವಂಥ ಪ್ರಯತ್ನವನ್ನು ಮಾಡಬಹುದಾಗಿತ್ತು. ಆದರೆ ಕನಿಷ್ಠ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ದೃಶ್ಯಗಳಲ್ಲಿ ನಾವು ಗಮನಿಸಬಹುದು, ಇಡೀ ಕಾರ್ನ ಸುತ್ತ ಎಸ್ ಪಿ ಜಿ ಸಿಬ್ಬಂದಿಗಳು ಆವರಿಸ್ಕೊಂಡಿದ್ದಾರೆ, ಸುತ್ತುವರೆದುಕೊಂಡಿದ್ದಾರೆ. ಆದರೆ ಅಲ್ಲಿ ಆ ಘೋಷಣೆಗಳನ್ನು ಕೂಗ್ತಿದ್ದಂಥ ಬಿ ಜೆ ಪಿ ಕಾರ್ಯಕರ್ತರಿಗೆ ಕನಿಷ್ಠ ಸಂದೇಶವನ್ನು ಕೊಡ್ತಾ ಇಲ್ಲ. ಈ ಜಾಗದಿಂದ ಬೇರೆ ಕಡೆಗೆ ಹೋಗಿ ಇದು ಸೂಕ್ತ ಅಲ್ಲ ಅನ್ನುವಂಥ ಯಾವ ಸಂದೇಶವನ್ನು ಕೂಡ ಕೊಡ್ತಾ ಇಲ್ಲ. ಈ ಕಡೆ ಕಾರ್ಯಕರ್ತರು ಘೋಷಣೆಯನ್ನು ಕೂಗ್ತಾ ಇದ್ದರೆ ಎಸ್ ಪಿ ಜಿ ಸಿಬ್ಬಂದಿಗಳು ಮೂಕರಾಗಿ ನಿಂತ್ಕೊಂಡಿರುವಂಥದ್ದನ್ನು ಗಮನಿಸಿದರೆ ಇದು ಸಂಪೂರ್ಣವಾಗಿ ಭದ್ರತಾ ವೈಫಲ್ಯ ಎಸ್ ಪಿ ಜಿ ಕಡೆಯಿಂದ ಆಗಿರುವಂಥದ್ದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದಿವ್ಯಾ, ಪ್ರಧಾನಿ ಮೋದಿ ಭದ್ರತಾ ಲೋಪ ಸಂಬಂಧ ವಿಚಾರಣೆ, ಇದು ಗಡಿಯಾಚಿಕಿನ ಭಯೋತ್ಪಾದನೆಯ ವಿಷಯ ಆಗಿರಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರದ ವಾದ ಇದು. ಸೇಕ್ ಫಾರ್ ಜಸ್ಟಿಸ್ ಎಂಬ ಸಂಘಟನೆ ಪ್ರಚೋದಿಸಿದೆ. ಈ ಬಗ್ಗೆ ಎನ್ಐಎ ಮತ್ತು ಜಿಲ್ಲಾ ನ್ಯಾಯಾಧೀಶರು ತನಿಖೆ ಮಾಡಲಿ. ರಸ್ತೆ ಮಾರ್ಗದಲ್ಲಿ ಪ್ರಧಾನಿ ಹೋಗಬೇಕಾದ್ರೆ ಪ್ರಧಾನಿ ರಸ್ತೆ ಮಾರ್ಗದಲ್ಲಿ ಹೋಗೋದಕ್ಕೆ ಸಾಧ್ಯನಾ, ಈ ಬಗ್ಗೆ ಡಿಜಿ ಪರಿಶೀಲನೆ ಮಾಡ್ತಾರೆ. ಆದರೆ ಇಲ್ಲಿ ಆಗಿರೋದೇನು ಅನ್ನೋ ವಿಶ್ವವಾಗಿ ವಾದವನ್ನ ಇಟ್ಟಿದೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಶಬ್ಬೀರ್ನಿಂದ. ಶಬ್ಬೀರ್, ಈ ಒಂದು ಪ್ರಕರಣ ಈಗ ಸದ್ಯ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಚರ್ಚೆಯಾಗಿದೆ, ಏನೆಲ್ಲ ಆಯಿತು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಿನ ವಾದದ ವೇಳೆ? ನೋಡಿ, ಭದ್ರತಾ ಲೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಆ ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸುದೀರ್ಘವಾದ ವಿಚಾರಣೆ ಕೂಡ ಆಯಿತು. ವಿಚಾರಣೆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕೂಡ ತನ್ನ ವಾದವನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದೆ. ಸುಪ್ರೀಂ ಕೋರ್ಟ್ನ ಕೇಂದ್ರ ಸರ್ಕಾರದ ಪರವಾಗಿ ಅದೇನು ತುಷಾರ್ ಮೆಹ್ತಾ ಅವರು ಕೂಡ ವಾದವನ್ನು ಮಂಡಿಸಿದರು. ಈ ಒಂದು ವಾದವನ್ನು ಮಂಡಿಸುವಂತ ಸಂದರ್ಭದಲ್ಲಿ ಅವರು ತುಷಾರ್ ಮೆಹ್ತಾ ಅವರು ಏನು ವಾದವನ್ನು ಮಂಡಿಸ್ತಾ ಇದ್ರು. ವಾದ ಮಂಡಿಸುವಂತ ಸಂದರ್ಭದಲ್ಲಿ ಒಂದು ಅಂಶವನ್ನ ಬಹಳ ಪ್ರಮುಖವಾಗಿ ಹೇಳಿರುವಂತದ್ದು, ಸಿಖ್ ಫಾರ್ ಜಸ್ಟಿಸ್ ಅನ್ನೋ ಸಂಘಟನೆ ಕಳೆದ 2 ದಿನಗಳ ಹಿಂದೆ ಒಂದು ಕರೆ ಕೊಟ್ಟಿತ್ತು. ಪ್ರಧಾನಮಂತ್ರಿಗಳು ಪಂಜಾಬ್ಗೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಅವರಿಗೆ ಏನು ಅವರನ್ನ ಅಡ್ಡಿ ಅವರ ಪ್ರಯ ಅವರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಬೇಕು ಮತ್ತೆ ಅವರನ್ನ ಸುತ್ತುವರಿಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿತ್ತು. ಹಾಗಾಗಿ ಇದೊಂದು ಏನು ಅಂತಾರಾಷ್ಟ್ರೀಯ ಮಟ್ಟದ ಭದ್ರತಾ ವಿಚಾರ ಆಗಿರುವಂತದ್ದು. ಮತ್ತೆ ವಿದೇಶಿ ಏನು ಕೆಲವು ಬೇರೆ ದೇಶಗಳ ಕುಮ್ಮಕ್ಕಿನಿಂದಲೂ ಕೂಡ ಇಂಥ ಘಟನೆಗಳಾಗಿರುವಂತಹ ಸಾಧ್ಯತೆಗಳಿರುತ್ತೆ. ಸಿಖ್ ಫಾರ್ ಜಸ್ಟಿಸ್ ಅನ್ನೋ ಏನು ಸಂಸ್ಥೆ ಏನಿದೆ ಸಂಘಟನೆ ಏನಿದೆ ಅದು ಬೇರೆ ದೇಶಗಳ ಜೊತೆಗೆ ಕನೆಕ್ಷನ್ ಹೊಂದಿರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಈ ಪ್ರಕರಣವನ್ನ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಅವರು ತಮ್ಮ ವಾದವನ್ನ ಮಂಡಿಸಿದ್ದಾರೆ. ಈ ಎಲ್ಲ ಅಂಶಗಳು ಕೂಡ ಈಗ ಸುಪ್ರೀಂ ಕೋರ್ಟ್ ಗಮನಿಸಿದೆ. ಬಹುತೇಕ ಸೋಮವಾರ ಒಂದು ಸ್ವತಂತ್ರ ಸಂಸ್ಥೆಯ ನೇತೃತ್ವದಲ್ಲಿ ಈ ಒಂದು ಪ್ರಕರಣದ ತನಿಖೆಯನ್ನು ನೀಡುವಂತ ಸಾಧ್ಯತೆಗಳು ಕೂಡ ಇದಾವೆ. ದಿವ್ಯಾ, ಥ್ಯಾಂಕ್ ಯು ಶಬ್ಬೀರ್ ನಿಮ್ಮೆಲ್ಲ ಮಾಹಿತಿಗೆ.